ಕನ್ನಡ ಮೀಡಿಯಂ ಎಲ್ಲರಿಗಾಗಿ ಕಾನೂನು ವಿಶೇಷ ವಿಡಿಯೋ ಅಂಕಣಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಕಾನೂನನ್ನ ಸರಳವಾಗಿ ಅರ್ಥೈಸುವ ಪ್ರಯತ್ನವೇ ಎಲ್ಲರಿಗಾಗಿ ಕಾನೂನು. ಈ ಒಂದು ವಿಡಿಯೋ ಅಂಕಣದಲ್ಲಿ ಕಾನೂನಿಗೆ ಸಂಬಂಧಪಟ್ಟಂತ ಮಾಹಿತಿಗಳನ್ನು ನಾವು ನಿಮಗೆ ತಿಳಿಸ್ತಾ ಹೋಗ್ತೀವಿ. ನೀವು ಕಳಿಸಿದಂತ ಪ್ರಶ್ನೆಗೆ ಉತ್ತರಿಸೋಕೆ ನಮ್ಮೊಂದಿಗೆ ಖ್ಯಾತ ನ್ಯಾಯವಾದಿಯಾದಂತ ಎಂ ಆರ್ ಸತ್ಯನಾರಾಯಣ ಸರ್ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್ ನಮಸ್ಕಾರ. ಸರ್, ಕಳೆದ ಸಂಚಿಕೆಗಳ ಪ್ರಶ್ನೆಗಳಿಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ ಸರ್. ಅದರಲ್ಲೂ ಈ ಕೆಟಿ ಗಂಗಾಧರ್ ಸರ್ ಮತ್ತೆ ನೀವು ನಡೆಸಿದಂತ ಸಂವಾದದಲ್ಲಿ ರೈತರು ಬಹಳಷ್ಟು ಅನುಕೂಲ ಆಗಿದೆ ಅಂತ ಹೇಳಿ ಪ್ರಶಂಸೆಯನ್ನ ನೀಡ್ತಾ ಇದ್ದಾರೆ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಸರ್. ಯೂಟ್ಯೂಬ್ ಕಮೆಂಟ್ ಬಾಕ್ಸ್ ನಲ್ಲಿ ಶಶಿಕಲಾ ಅನ್ನೋರು ಪ್ರಶ್ನೆಯನ್ನ ಕೇಳಿದ್ದಾರೆ. ಅವರ ಪ್ರಶ್ನೆ ತುಂಬಾ ಸರಳವಾಗಿದೆ. ಸರ್ಕಾರಿ ಮುಫತ್ತು ಎಂದರೇನು ಸರ್ ಅಂತ ಕೇಳ್ತಾ ಇದ್ದಾರೆ ಸರ್. ಸರ್ಕಾರಿ ಮುಫತ್ತು ಎಂದರೇನು ಅಂತಲ್ಲ. ಹೌದು ಸರ್. ಈ ಮುಫತ್ ಅನ್ನೋ ಪದ ನಾವೆಲ್ಲ ಬಳಸ್ತೀವಲ್ವಾ, ಹೋಗ್ ನಿಮ್ ಮುಫತ್ತ ಕೊಟ್ಟಿದ್ದೀನಿ ಅಂತ ಹೇಳ್ತೀವಲ್ವಾ, ಅದರರ್ಥ ಏನೂ ತಗೊಳ್ದೆ ಫ್ರೀಯಾಗಿ ಕೊಟ್ಟಿದ್ದೀನಿ ಅಂತ ಅಲ್ವಾ, ಪುಕ್ಕಟೆ ಕೊಟ್ಟಿದ್ದೀನಿ ಅಂತ ತಾನೆ. ಈ ಮುಫತ್ ಅನ್ನೋ ಪದ ಕನ್ನಡದ್ದಲ್ಲ. ನಾನು ಕೆಟಿ ಗಂಗಾಧರ್ ಅವ್ರ ಜೊತೆ ಮಾತಾಡ್ತಾನು ಹೇಳ್ತಾ ಇದ್ದೆ, ಸುಮಾರು ಪದಗಳು ನಮಗೆ ಈ ಮುಸ್ಲಿಮರು ಈ ದೇಶಕ್ಕೆ ಬಂದ ಮೇಲೆ ಬೇರೆ ಬೇರೆ ಕಾರಣಗಳಿಂದಾಗಿ ನಮಗೆ ಅವರ ಪದಗಳೆಲ್ಲ ಬರಕ್ಕೆ ಶುರುವಾದವು. ಅರೇಬಿಕ್ ಪದಗಳು ಬಂದವು, ಪರ್ಷಿಯನ್ ಪದಗಳು ಬಂದವು, ಉರ್ದು ಪದಗಳು ಬಂದವು, ಆಮೇಲೆ ನಮಗೆ ವಿಶೇಷವಾಗಿ ಮರಾಠಿ ಪದಗಳು ಬಂದವು ಅಲ್ವಾ. ಹಾಗಾಗಿ ಕೆಲವು ಸಲ ಬಂಗಾಳಿ ಪದಗಳು ಬಂದ್ಬಿಟ್ಟಿದ್ದಾವೆ, ತೆಲುಗಿನ ಪದಗಳು ಬಂದ್ಬಿಟ್ಟಿದ್ದಾವೆ. ಈ ಬಳ್ಳಾರಿ ಇಂಥ ಕಡೆಗಳಿಗೆ ನೀವು ಹೈದರಾಬಾದಿನ ನಿಜಾಮನ ಪ್ರಾಂತಕ್ಕೆ ಹೋಗ್ಬಿಟ್ರೆ ಅಲ್ಲಿಂದ ಬಂದ್ವಲ್ಲ ಆ ಬೀದರ್ ಗೀದರೆಲ್ಲ ಅಲ್ಲೆಲ್ಲ ನೋಡ್ತಾ ಹೋಗ್ಬಿಟ್ರೆ ನಿಮಗೆ ಆ ಹೈದರಾಬಾದಿನ ನಿಜಾಮ ಅಲ್ಲಿ ಅವನ ಆಳ್ವಿಕೆಯಲ್ಲಿ ಇದ್ದ ಪ್ರದೇಶಗಳಾದ್ರಿಂದ ಅಲ್ಲಿ ಆ ಪದಗಳು ಒಂದಷ್ಟಿದ್ದಾವೆ. ಹೀಗೆ ಮದ್ರಾಸಿಂದ ಬಂದಂತ ಪ್ರಾಂತಗಳೇನಿದ್ದಾವೆ ಅಲ್ಲೆಲ್ಲ ಈ ಪರಾಂಬೋಕು ಇತ್ಯಾದಿಗಳೆಲ್ಲ ಉದಾಹರಣೆಗೆ, ಅಥವಾ ಅಡ್ಯಾಂಗಲ್ಲು ಇತ್ಯಾದಿಗಳೆಲ್ಲ ಅವ್ರ ಕಡೆಯಿಂದ ನಮಗ್ ಬಂತು. ಹೀಗೆ ಈ ಮುಫತ್ ಅನ್ನೋ ಪದವು ಅದೇನೆ, ಏನದು ಪುಕ್ಕಟೆ. ಅದರಲ್ಲಿ ಸರ್ಕಾರಿ ಮುಫತ್ತು ಅಂತಂದ್ರೆ ಸರ್ಕಾರ ಅದರ ಮೇಲೆ ಯಾವುದೇ ಟ್ಯಾಕ್ಸ್ ಕೇಳೋದಿಲ್ಲ ಅಂತ. ನೀವು ಜಮೀನನ್ನ ಮಾಡ್ತಾ ಇರೋ ರೈತರಾದ್ರೆ ನಿಮ್ಮಿಂದ ಕಂದಾಯ ಕೇಳ್ತಿದೆ ಸರ್ಕಾರ ಅಲ್ವಾ, ಈ ಜಮೀನುಗಳಿಗೆ ಕಂದಾಯ ಹಾಕಲ್ಲ ಅಂತ. ಅದಕ್ಕೆ ದನಗಳಿಗೆ ಮುಫತ್ತು ಅಂತ ಕೆಲವು ಕಡೆ ಬರೆದ್ಬಿಡ್ತಾನೆ. ದನಗಳಿಗೆ ಮುಫತ್ತು ಅಂತಂದ್ರೆ ಗೋಮಾಳ ಉದಾಹರಣೆಗೆ, ಅಲ್ಲಿ ನೀವು ದನಗಳನ್ನ ಮೇಯಿಸ್ತೀರಿ. ಸಾಧಾರಣವಾಗಿ ಏನು ಅಂದ್ರೆ ಈ ಹಿಂದೆ ಅದು ನೀವು ಈ ಯಾರು ಒಬ್ಬ ಹೆಚ್ ವಿಲ್ಸನ್ ಅಂತ ಅವನು ಈ ರೆವೆನ್ಯೂ ಮತ್ತು ಸರ್ವೆ ಜುಡಿಷಿಯಲ್ ಟರ್ಮ್ಗಳು ಇವುಗಳ ಬಗ್ಗೆ ಒಂದು ಪುಸ್ತಕನ್ನೇ ಪ್ರಕಟಿಸಿದ 1800 ಚಿಲ್ಲರೆಯಲ್ಲಿ 1830 ಈ ಥರದಲ್ಲೆಲ್ಲೂ ಪ್ರಕಟಿಸಿದ್ದಾನೆ. ನೀವು ಅದಕ್ಕೆ ಹೋಗ್ಬಿಟ್ರಂತೆ ಈ ಬಳೆ ಮಾರೋರಿದ್ದಾರೆ ನೋಡಿ, ಅವರಿಂದ ಟ್ಯಾಕ್ಸು. ನೀವು ಅಂಗಡಿ ಹೊರಗಡೆನಲ್ಲಿ ವಸ್ತುಗಳನ್ನ ಹರಡ್ಕೊಂಡಿರ್ತಾನಲ್ಲ ಅಂಗಡಿ ಮಾರೋ ಅಂಗಡಿಯವನು, ಹೊರಗಡೆ ಅಂಗಡಿ ಹೊರಗಡೆ ಹರಡ್ಕೊಳ್ತಾನಲ್ಲ ಅದ್ರ ಮೇಲೆ ಟ್ಯಾಕ್ಸು. ಹೀಗೆ ಯಾವ್ದ್ರ ಮೇಲೆ ಟ್ಯಾಕ್ಸ್ ಹಾಕ್ಬೋದು ಅಂದ್ರೆ ಸಾರ್ವಜನಿಕರು ಉಪಯೋಗಿಸ್ತಕ್ಕಂತಹ ಸಾರ್ವಜನಿಕರಿಗೆ ಎಲ್ಲಾದರೂ ಅದರಿಂದ ಆದಾಯ ಬರುತ್ತೆ ಅಂತ ಕಂಡ್ರೆ ಅವುಗಳಿಂದೆಲ್ಲ ಒಂದಷ್ಟು ಪಾಲನ್ನ ಸರ್ಕಾರ ಟ್ಯಾಕ್ಸ್ ಆಗಿ ವಸೂಲಿ ಮಾಡ್ತಿತ್ತು. ಅವರಿಗೆ ಆದಾಯ ಬೇಕಲ್ಲ ಸರ್ಕಾರ ನಡೆಸ್ಲಿಕ್ಕೆ. ಆದ್ರೆ ಇಂಥವು ಉದಾಹರಣೆಗೆ ಯಾವುದು ದನಗಳಿಗೆ ಮುಫತ್ತು ಅಂತ ಬರೆದ್ರು ಅಂತ ಇಟ್ಕೊಳ್ಳಿ. ಆ ಊರಿನ ಜನ ತಮ್ಮ ಜಾನುವಾರುಗಳನ್ನ ಅಲ್ಲಿ ಮೇಯಿಸ್ಲಿಕ್ಕೆ ಬಿಡ್ತಿದ್ರಲ್ಲ, ಅದರಿಂದ ಅವರಿಗೆ ಲಾಭ ಆಗ್ತೋ ಇಲ್ವೋ, ಆ ನೆಲನ ಉಪಯೋಗಿಸಿದ್ರೋ ಇಲ್ವೋ, ಆದ್ರೆ ಅದರ ಮೇಲೆ ನಾನು ಯಾವುದೇ ಟ್ಯಾಕ್ಸ್ ಹಾಕಲ್ಲ ಅಂತ ಸರ್ಕಾರ ರಿಯಾಯಿತಿ ಕೊಡ್ತು. ಅದಕ್ಕೆ ನೋಡಿ, ಅದಕ್ಕೆ ಅವನು ಬರೀತಾನೆ ಅಲ್ಲಿಂದ ಒಂದಷ್ಟು ಪದಗಳು ನೋಡಿ. ಮುಫತ್ ಅನ್ನೋ ಪದ ಆಕ್ಚುಯಲಿ ಮುಆಫ್ ಮುಆಫಿ ಅಂತ, ಅಂದ್ರೆ ಮಾಫಿ ಅನ್ನೋ ಪದ ಬಂದಿದೆ ನೋಡಿ, ಮಾಫಿ ಮಾಡಿದ್ದೀನಿ ಅಂತ ಹೇಳಿ, ಆ ಥರ ಅರೇಬಿಕ್ ಇಂದ ಬಂತು. ಅಲ್ಲಿ ಮುಫತ್ ಮುಫ್ತ್ ಅಂತ ಬಳಕೆಯಾಗಿದೆ. ಪರ್ಷಿಯನ್ ಭಾಷೆ ಹಿಂದಿ ಭಾಷೆಯಲ್ಲಿ ಮುಫ್ತ್ ಅಂತ ಬಂತು, ಮರಾಠಿನಲ್ಲಿ ಮುಫತ್ ಮೋಫತ್ ಅಂತ ಬಳಕೆಯಾಗಿದೆ,
ಅದು ನಮ್ಮಲ್ಲಿ ಮುಫತ್ತಾಗಿ ಉಳ್ಕೊಂಡ್ಬಿಟ್ಟಿದೆ. ಹಾಗಾಗಿ ಅದು ಇಷ್ಟೇ. ಅದಕ್ಕೆ ಸಿಂಪಲ್ ಏನು ಅಂದ್ರೆ ಅಷ್ಟೇನೆ. ಅವರಿಗೆ ಬೇಕಾದ್ರೆ ನೋಡಿ ರೆಮಿಟೆಡ್, ಫರ್ಗಿವನ್ ಅಥವಾ ರೆಮಿಷನ್ ಆರ್ ಎಕ್ಸೆಂಪ್ಷನ್ ಫ್ರಮ್ ದ ಡಿಮ್ಯಾಂಡ್ಸ್ ಆಫ್ ದ ಸ್ಟೇಟ್ ಅಂದ್ರೆ ಸ್ಟೇಟ್ ಅಂದ್ರೆ ಸರ್ಕಾರ ಅನ್ನೋದು. ಇಲ್ಲಿ ಸರ್ಕಾರ ಅಂತಲೇ ತಗೊಳ್ಳಿ. ಸ್ಟೇಟ್ ಅಂದ್ರೆ ಈ ರಾಜ್ಯಶಾಸ್ತ್ರದವರು ಬೇರೆ ಬೇರೆ ಎಲ್ಲ ಅದಕ್ಕೆ ಎಕ್ಸ್ಪ್ಲೈನ್ ಮಾಡ್ತಾರೆ, ಅದಲ್ಲ. ಇಲ್ಲಿ ಸರ್ಕಾರ ಅಂತ ತಗೊಂಡ್ಬಿಡಿ ಸಿಂಪಲ್ ಆಗಿ. ಅವರು ಯಾವುದೇ ತರದ ಈ ಟ್ಯಾಕ್ಸ್ ಅನ್ನಾಗಲಿ ಬೇರೆ ಏನನ್ನಾಗಲಿ ಈ ಲ್ಯಾಂಡಿನ ಮೇಲೆ ಹಾಕಲ್ಲ ಅಂತ ಭರವಸೆ ಕೊಟ್ಟಿರೋ ಜಾಗ. ಹಾಗಾಗಿ ಅದರ ಮೇಲೆ ಯಾವುದೇ ಟ್ಯಾಕ್ಸ್ ಇಲ್ಲ ಅಷ್ಟೇ. ಆಯ್ತಾ? ಕೆಲವು ಸಲ ಅಸೆಸ್ಮೆಂಟ್ ಮಾಡಿ ಬಿಟ್ಬಿಟ್ಟಿರ್ತಾರೆ. ಅಸೆಸ್ಡ್ ವೇಸ್ಟ್ ಅಂತ ಕರಿತೇವೆ. ಅಂದ್ರೆ ಅದಕ್ಕೆ ಟಿಪ್ಪಣಿ ತಯಾರು ಮಾಡಿರ್ತಾರೆ ಯಾರು, ಈ ಸರ್ವೆ ಡಿಪಾರ್ಟ್ಮೆಂಟ್ ಅವರು ಸರ್ಕಾರದ ಪರವಾಗಿ ಅದನ್ನು ಅಳತೆ ಮಾಡಿರ್ತಾರೆ, ಟಿಪ್ಪಣಿ ತಯಾರು ಮಾಡಿರ್ತಾರೆ ಟ್ಯಾಕ್ಸ್. ಆದರೆ ಅದು ಅಸೆಸ್ಮೆಂಟು ಹಾಕಿರ್ತಾರೆ, ವೇಸ್ಟ್ ಲ್ಯಾಂಡ್ ಆಗಿ ಬಿಟ್ಟಿರ್ತಾರೆ. ಇವುಗಳೆಲ್ಲ ಸಾಧಾರಣವಾಗಿ ವೇಸ್ಟ್ ಲ್ಯಾಂಡ್ಗಳೇ, ಇವುಗಳ ಮೇಲೆ ಟ್ಯಾಕ್ಸ್ ಇಲ್ಲ ಅಷ್ಟೇ. ಸರ್ಕಾರಿ ಮುಫತ್ ಅಂದ್ರೆ ಸರ್ಕಾರದ ಲ್ಯಾಂಡ್ ಅದು, ಯಾರಿಗೂ ಸೇರಿಲ್ಲ. ಆದ್ರಿಂದ ಸರ್ಕಾರಿ ಅನ್ನೋ ಪದ ಅಲ್ಲ, ಅದು ಅಡ್ಜೆಕ್ಟಿವ್ ಆಗಿ ಬಂದಿದೆ ಗುಣವಾಚಕವಾಗಿ, ಗೊತ್ತಾಯ್ತಾ? ಮುಫತ್ ಅನ್ನೋದು ನಾಮಪದ. ಮುಫತ್ ಅಂದ್ರೆ ಮುಫತ್ ಲ್ಯಾಂಡ್ ಅಂತ ಅರ್ಥ, ಗೊತ್ತಾಯ್ತಾ? ಮುಫತ್ ಅಲ್ಲಿ ಮುಫತ್ ಜಮೀನ್ ಅಂತ, ಉದಾಹರಣೆಗೆ ಮಾಫಿ ಜಮೀನು ಅಂತ ಕರೆಯೋದುಂಟು. ಅಂದ್ರೆ ಜಮೀನು ಮುಫತ್ ಅಂದ್ರೆ ಆ ಜಮೀನೇನು ಸರ್ಕಾರಿ ಜಮೀನು, ಬೇರೆ ಯಾರಿಗೂ ಸೇರಿಲ್ಲ, ಅದರ ಮೇಲೆ ಟ್ಯಾಕ್ಸ್ ಇಲ್ಲ ಅಷ್ಟೇ. ಅದು ಯಾವ ಕಾರಣಕ್ಕಾಗಿ ಮುಫತ್ ಅನ್ನೋದನ್ನ ಅವರು ತಿಳ್ಕೊಳ್ಬೇಕು ಅಂತಿದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಟಿಪ್ಪಣಿ ಬುಕ್ ಅಂತ ಸಿಗುತ್ತೆ ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ, ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ನೇಚರ್ ಆಫ್ ದಿ ಮುಫತ್ ಬರೆದಿರ್ತಾರೆ ಯೂಶಿಯಲಿ. ಅದು ಗೋಮಾಳವೋ ಮತ್ತೊಂದೋ ಎಂಥದೋ ಅದನ್ನ ಬರೆದಿರ್ತಾರೆ. ಅದನ್ನ ಬೇಕಾದ್ರೆ ಅವರು ನೋಡ್ಕೊಳ್ಳಿ ಯಾವ ಮುಫತ್ತು ಅಂತ ಪತ್ತೆ ಹಚ್ಚಿಕೊಳ್ಬಹುದು. ಓಕೆ ಸರ್. ಶಶಿಕಲಾ ಅವ್ರು ಕೇಳಿದಂತಹ ಸರ್ಕಾರಿ ಮುಫತ್ತು ಎಂದರೇನು ಅನ್ನೋ ಪ್ರಶ್ನೆಗೆ ಮಾಹಿತಿಯನ್ನ ನೀಡಿದಿರಾ. ಇನ್ನೊಬ್ರು ಪ್ರಶ್ನೆಯನ್ನ ಕಳಿಸಿದ್ದಾರೆ. ಇದು ಒಂಥರ ಸೈಬರ್ ಝೋನ್, ವಿಕ್ರಮ್ ಸೈಬರ್ ಝೋನ್ ಅಂತ ಹೇಳಿ ಮೇ ಬಿ ಸೈಬರ್ ಸೆಂಟರ್ ಇಂದ ಯಾರೋ ಪ್ರಶ್ನೆಯನ್ನ ಕಳಿಸಿರಬಹುದು ಅಂದಾಜು ಸರ್. ಕನ್ನಡ ಮೀಡಿಯಂ ನ್ಯೂಸ್ ಚಾನೆಲ್ ಮತ್ತು ಖ್ಯಾತ ನ್ಯಾಯವಾದಿಗಳಾದಂತ ಶ್ರೀ ಎಂ ಆರ್ ಸತ್ಯನಾರಾಯಣ ಸಾಹೇಬ್ರಿಗೆ ನನ್ನ ನಮಸ್ಕಾರಗಳು ಸರ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಮ್ಮ ತಾತನವರಿಗೆ ಅಂದ್ರೆ ಪರಿಶಿಷ್ಟ ಜಾತಿಯವರು ಇನಾಮ್, ನಮ್ಮ ತಾತನವರಿಗೆ ಅದಾದ್ಮೇಲೆ ಬ್ರಾಕೆಟ್ ಅಲ್ಲಿ ಪರಿಶಿಷ್ಟ ಜಾತಿ ಅಂತ ಹೇಳಿ ಹಾಕಿದ್ದಾರೆ. ನಮ್ಮ ತಾತನವರಿಗೆ ಪರಿಶಿಷ್ಟ ಜಾತಿಯವರು ಇನಾಮ್ ರದ್ದತಿ 1954 ಆಕ್ಟ್ 10ನೇ ಸೆಕ್ಷನ್ ಅನುಸರಿಸಿ ಹಿಡುವಳಿದಾರನಾಗಿ ಜಮೀನು ಮಂಜೂರು ಆಗಿರುತ್ತದೆ. ನಮ್ಮ ತಾತನವರ ಹೆಸರಿಗೆ 1958 ಡೆಪ್ಯೂಟಿ ಕಮಿಷನರ್ ಅವರ ನ್ಯಾಯಾಲಯದಲ್ಲಿ ತಾತನವರ ಹೆಸರಿಗೆ ಖಾತೆದಾರನನ್ನಾಗಿ ಮಾಡಿರುವ ಬಗ್ಗೆ 2 ಸರ್ವೆ ನಂಬರ್ಗೆ ಸಂಬಂಧಿಸಿದಂತೆ ಆದೇಶವಾಗಿದ್ದು ನಮ್ಮ ತಾತನವರ ಮರಣದ ನಂತರ ನಮ್ಮ ಅಜ್ಜಿಯವರ ಹೆಸರಿಗೆ ಪಹಣಿ 6R ದಾಖಲೆ ಪ್ರಕಾರ ನಮ್ಮ ತಾತನವರಿಗೆ ಪಿತ್ರಾರ್ಜಿತವಾಗಿ ಬಂದಿರುವ ಸ್ವತ್ತು ಸ್ವಾಧೀನ ಅನುಭವ ಎಂದು ದಾಖಲೆ ಇರುತ್ತದೆ. ಅಂದ್ರೆ ಅಜ್ಜಿ ಹೆಸರಿಗೆ ಪೌತಿ ಬದಲಾವಣೆ ಆಗಿದೆ ಕಾಣುತ್ತೆ. ಹಾ ಸರ್. ಅಥವಾ ಗ್ರ್ಯಾಂಟು ಅವ್ರ ಹೆಸರಿಗೆ ಆಗಿದೆಯಾ? ಇಲ್ಲ, ತಂದೆಯವರು ಅವರ ಅಜ್ಜನ ಹೆಸರಿಗೆನೆ ಗ್ರ್ಯಾಂಟ್ ಆಗಿದೆಯಾ? ಇನ್ನು ನೋಡಿ, ಅದ್ಲೇ ಇನ್ನು ನಮ್ಮ ತಾತನವರ ಮರಣದ ನಂತರ ನಮ್ಮ ಅಜ್ಜಿಯವರ ಹೆಸರು. ಮರಣದ ನಂತರ ಅಂದ್ರೆ ಅವರ ತಾತ ಬದುಕಿದ್ದಾಗಲೇ ಗ್ರ್ಯಾಂಟ್ ಆರ್ಡರ್ ಆಯ್ತಾ, ಅಥವಾ ತಾತನಿಗೆ ಗ್ರ್ಯಾಂಟ್ ಆರ್ಡರ್ ಆಗಿ ಆ ರೀತಿ ಅವರ ಖಾತೆ ಎಲ್ಲ ಇತ್ಯಾದಿಗಳೆಲ್ಲ ಏರಿ ಅವರಿಗೆ ಅವರ ಮರಣಾನಂತರ ಅವರ ಹೆಂಡತಿ ಹೆಸರಿಗೆ ಪೌತಿ ಬದಲಾವಣೆಯಾಗಿದೆಯೋ? ಹಾ, ಇರ್ಲಿ, ಓದಿ. ಏನೇ ಆಗಲಿ, ಹಾ, ಬೆಂಗಳೂರು ಸ್ಪೆಷಲ್ ಡೆಪ್ಯೂಟಿ ಕಮಿಷನರ್ ಸಾಹೇಬರ ನ್ಯಾಯಾಲಯದ ಕೇಸ್ 00/56/57 ರ ದಿನಾಂಕ 68 ಪ್ರಕಾರ ನನ್ನ ಅಜ್ಜಿ ಅವರ ಹೆಸರಿಗೆ ದಾಖಲೆ ಇರುತ್ತದೆ. ಹಾಗಾದ್ರೆ ಹಾ ಸರಿ, ಬಹುಶಃ ಆರ್ಡರ್ 58 ಅಂತೇನು ಒಂದ್ಸಲ ಹೇಳಿದ್ರ ಇದಾ ಇಲ್ವಾ? ಅಂದ್ರೆ ತಾತನವರ ಹೆಸರಿಗೆ 1954 ಈ ಇನಾಮ್ ಸೆಬಾಲಿಷನ್ ಆಕ್ಟ್ ಬಂತು. ಅದರಲ್ಲಿ ಸರಿ, ಹಾ, ತಾತನವರ ಹೆಸರಿಗೆ 1900 ಅವರು ಅರ್ಜಿ ಹಾಕಿದ್ದಾರೆ. ಅವರು ಏನ್ ಮಾಡಿದ್ದಾರೆ, ಆಕ್ಯುಪನ್ಸಿ ರೈಟ್ಸ್ ಕೇಳಿ ಅಲ್ಲಿ ಸ್ಪೆಷಲ್ DC ಫಾರ್ ಇನಾಮ್ ಸೆಬಾಲಿಷನ್ ಅಂತ ಹೇಳಿ
ನೇಮಕ ಆಗಿದ್ರು ಆ ಇನಾಮ್ ರದ್ದಿಯಾತಿ ಆದಾಗ ಇದೆ ಅವರು ಸೈಡ್ ಸಮಸ್ಯೆ ಸರಿಯೇ ಈ ಇನಾಮ್ ಲ್ಯಾಂಡ್ಗಳು ಏನಿದ್ವು ಅವುಗಳೆಲ್ಲ ಇನಾಮ್ದಾರರು ಅಥವಾ ಇನಾಮ್ದಾರರಿಂದ ಲ್ಯಾಂಡ್ ತಗೊಂಡಿದ್ರೆ ಅವರುಗಳು ಅಥವಾ ಆ ಇನಾಮ್ ಲ್ಯಾಂಡ್ಗಳಲ್ಲಿ ಕದೀಮ್ ಟೆನೆಂಟ್ ಅಂತ ಇರ್ತಿದ್ರು ಅವರು ಪರ್ಮನೆಂಟ್ ಟೆನೆಂಟ್ಗಳು ಅಂತ ಅವರು ಕ್ವಾಸಿ ಪರ್ಮನೆಂಟ್ ಟೆನೆಂಟ್ಗಳು ಈ ರೀತಿ ಟೆನೆಂಟ್ಗಳು ಕೂಡ ಇರ್ತಿದ್ರು ಅವರುಗಳೆಲ್ಲ ಲ್ಯಾಂಡ್ ಅನ್ನ ಆಕ್ಯುಪನ್ಸಿ ರೈಟ್ಸ್ ಕೇಳಿ ಅದನ್ನ ಕೇಳಬಹುದಿತ್ತು ಇರಲಿ ಆ ರೀತಿ ಕೇಳಿದ್ದಾರೆ ಅವರ ತಾತ ಕೇಳಿದ್ದಾರೆ ಪ್ರೆಷರ್ ಬಿಸಿ ಅದನ್ನ ಸೆಕ್ಷನ್ 10 ಆಫ್ ದಿ ಇನಾಮ್ಸ್ ಅಬಾಲಿಷನ್ ಆಕ್ಟ್ ಆಫ್ 1954 ಅದರಲ್ಲಿ ಗ್ರಾಂಟ್ ಮಾಡಿದ್ದಾರೆ ಅದು ಅವರ ತಾತನ ಹೆಸರಿಗೆ ಕೊಟ್ಟರು ಅವರ ತಾತನ ಮರಣಾನಂತರ ಅವರ ಹೆಂಡತಿ ಹೆಸರಿಗೆ ಬರೆದ್ರು ಏನು ವ್ಯತ್ಯಾಸ ಇಲ್ಲ ಅದು ಯಾರಿಗೆ ಮೂಲ ಹಕ್ಕಿದೆಯೋ ಅವರಿಗೆ ಬಂದಿದೆ ಒಟ್ಟು ಇವರು ಕುಟುಂಬಕ್ಕೆ ಬಂದಿದೆ ರೈಟ್ ಮುಂದೆ ನನ್ನ ಅಜ್ಜಿಯವರ ಹೆಸರಿನಲ್ಲಿ 1972ರವರೆಗೆ ಪಹಣಿಯಲ್ಲಿ ಹೆಸರು ನಮ್ಮದು ಇರುತ್ತದೆ ಆಯ್ತು 1973ರ ನಂತರ ನಮ್ಮ ಕುಟುಂಬಕ್ಕೆ ಸಂಬಂಧ ಪಡೆದ ವ್ಯಕ್ತಿಯಿಂದ ಅಂದ್ರೆ ನಮ್ಮ ಅಜ್ಜಿಯವರು ಕ್ರಯ ಮಾಡಿರೋದಿಲ್ಲ ಕ್ರಯಕ್ಕೆ ಪಡೆಯದ ಸಂಬಂಧ ಪಡೆದ ವ್ಯಕ್ತಿಯ ಹೆಸರು ಪಹಣಿಯಲ್ಲಿ ನಮ್ಮದು ಬಂದಿರುತ್ತೆ ನಂತರ ಇವರು ಮತ್ತೊಬ್ಬರಿಗೆ 2001ರಲ್ಲಿ ಈಗಿನ ಸರ್ಕಾರದಲ್ಲಿ ಸಚಿವರಾಗಿರುವ ಇಬ್ಬರ ಹೆಂಡತಿ ಮತ್ತು ಸಚಿವರ ಹೆಸರಿಗೆ ಕ್ರಯವಾಗಿರುತ್ತದೆ ಹೌದು ಮತ್ತು ಪಹಣಿ ನಮ್ಮದಿರುತ್ತದೆ ಇವರು ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಭೂ ಪರಿವರ್ತನೆಯು ಸಹ ಮಾಡಿರುತ್ತಾರೆ ಅದೆಲ್ಲ ಆಗುತ್ತೆ ಬಿಡಿ ಓಕೆನಾ ಮತ್ತೆ ಪ್ರಶ್ನೆ ರೆವೆನ್ಯೂನಲ್ಲೂ ಅಷ್ಟೇನೆ ಮೊನ್ನೆ ಯಾರೋ ಹೇಳ್ತಾ ಇದ್ರು ನೋಡಿ ಅದು ಹೆಂಗೆ ಹೆಂಗೋ ಯಾರ್ಯಾರ ಹೆಸರು ಪಹಣಿಲಿ ಬರ್ತಾ ಇದೆಯಪ್ಪ ಏನ್ ಕಥೆಯೋ ಅವರಿಗೂ ಕೂಡ ಗೊಂದಲ ಆಗೋಗ್ಬಿಟ್ಟಿದೆ ಅದು ಈ ಯಾವುದು ಕಂಪ್ಯೂಟರ್ ಎಲ್ಲ ಬಂದ ಮೇಲೆ ಅದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಆಗಿದೆ ಅದಕ್ಕಿಂತ ಮುಂಚೆ ಈ ರೆವೆನ್ಯೂ ಅಧಿಕಾರಿಗಳೇ ಇಂತಹ ಕೆಲಸಗಳನ್ನೆಲ್ಲ ಮಾಡಿದ್ದಾರೆ ಯಾರ್ಯಾರದೋ ಹೆಸರಿಗೆ ಯಾರ್ಯಾರದೋ ಪಹಣಿ ಬರೆಯೋದು ಈಗ ಒಂದು ದಿನಕ್ಕೆ ಈಗ ನನ್ನ ಹೆಸರು ಬರೆದ್ರು ಅಂತ ಇಟ್ಕೊಳ್ಳಿ ನಾನು ಏನೋ ಕಿತಾಪತಿ ಮಾಡಿ ನನ್ನ ಹೆಸರು MRS ಅಂತ ಬರೆಸ್ದೆ ಅಂತ ಇಟ್ಕೊಳ್ಳಿ ನಾನು ಅದನ್ನ ತಗೊಂಡೋಗಿ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಕೊಟ್ರೆ ಖಾತೆ ನನ್ನ ಹೆಸರಿನಲ್ಲಿದೆ ಅಂತ ಅಷ್ಟೇ ನೋಡುದು ಆತ ಇನ್ನೇನೂ ನೋಡಕ್ ಹೋಗಲ್ಲ ನನಗೆ ಹಕ್ಕಿದೆಯೇ ಇಲ್ವೇ ಯಾವುದು ನೋಡಲ್ಲ ಖಾತೆ ಇದೆಯಾ ನೋಡ್ತಾನೆ ಇದೆ ಅಂತಾದ್ರೆ ಸರಿ ಮುಲಾಗಿಲ್ಲ ತೆಗಿತಾನೆ ನೀವು ತಗೊಳ್ತೀರಾ ನಿಮಗೆ ಮಾರ್ಬೋದು ನಾನು ಆಮೇಲೆ ನಾಳೆ ದಿನ ನನ್ನ ಹೆಸರನ್ನ ಬೇಕಾದ್ರೆ ಚೇಂಜ್ ಮಾಡ್ಬಿಡ್ಬೋದು ಆದ್ರೆ ಅಷ್ಟೊತ್ತಿಗಾಗಲೇ ನಿಮ್ಮ ಹೆಸರಿಗೆ ಅದು ಬಂದ್ಬಿಟ್ಟಿರುತ್ತೆ ನಿಮಗೆ ರಿಜಿಸ್ಟರ್ ಆಗ್ಬಿಟ್ಟಿರುತ್ತೆ ಆಮೇಲೆ ನಿಮ್ಮ ಹೆಸರಿಗೆ ರಿಜಿಸ್ಟರ್ ಆಯ್ತಲ್ವಾ ಅದನ್ನ ತಕ್ಷಣ ಏನ್ ಮಾಡ್ತೇವೆ ಫಾರ್ಮ್ ನಂಬರ್ 10 ಹಿಂದಿನ ಕಾಲದಲ್ಲಿ ಈಗ ಬಿಡಿ ಭೂಮಿ ಕಾವೇರಿ ಏನೇನೋ ಹೆಸರೆಲ್ಲ ಕೊಟ್ಕೊಂಡಿದ್ದಾರೆ ನಡೀತಿರೋದು ಎಷ್ಟೋ ಸಲ ಬಹಳ ಪ್ರಾಬ್ಲಮ್ಯಾಟಿಕ್ ಆಗಿದೆ ಬಿಡಿ ಆ ರೀತಿನಲ್ಲಿ ಅವಾಗ ಏನಾಗುತ್ತೆ ನಂತರ ನಿಮ್ಮ ಹೆಸರಿಗೆ ಬಂದ ಮೇಲೆ ಫಾರ್ಮ್ ನಂಬರ್ 10 ಅಲ್ಲಿ ಬರುತ್ತದೆ ಅವನೇನ್ ಮಾಡ್ತಾನೆ ವಿಲೇಜ್ ಅಕೌಂಟೆಂಟ್ ಅದನ್ನ ಚಾವಡಿನಲ್ಲಿ ಅನೌನ್ಸ್ ಮಾಡ್ತಾನೆ ಅದು ಎಷ್ಟೋ ಸಲ ಚಾವಡಿನಲ್ಲಿ ಬರೋದು ಇಲ್ಲ ಒಳಗಿಂದ ಒಳಗೇನೆ ಯಾವುದೇ ಇದಕ್ಕೆ ತಕರಾರು ಬಂದಿರುವುದಿಲ್ಲ ಅಂತ ಬರೀತಾನೆ ರೆವೆನ್ಯೂ ಇನ್ಸ್ಪೆಕ್ಟರ್ ಹತ್ರ ಕೇಳ್ತಾನೆ ರೆವೆನ್ಯೂ ಇನ್ಸ್ಪೆಕ್ಟರ್ ಅದಕ್ಕೆ ಸರ್ಟಿಫೈ ಮಾಡ್ತಾನೆ RTCಗೆ ಎಂಟರ್ ಆಯ್ತು ಆಯ್ತಾ ಈ ರೀತಿನಲ್ಲಾಗಿ ನಂತರ ಏನ್ ಮಾಡೋದು ಇದಕ್ಕೆ ಸೆಕ್ಷನ್ 95 ಆಫ್ ದಿ ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆಕ್ಟ್ ಅಡಿ ಡೆಪ್ಯೂಟಿ ಕಮಿಷನರಿಗೆ ಲ್ಯಾಂಡ್ ಕನ್ವರ್ಷನ್ ಅಲಿನೇಷನ್ ಅನ್ನೋ ಪದ ಹೇಳ್ತಾ ಇದ್ದಾರೆ ಅಂದ್ರೆ ಲ್ಯಾಂಡ್ ಕನ್ವರ್ಷನ್ ಅದು ರೆಸಿಡೆನ್ಶಿಯಲ್ ಪರ್ಪಸಸ್ ಗೆ ಸೈಟುಗಳು ಮಾಡೋದು ಇತ್ಯಾದಿಗಳು ಏನು ಬೇಕಾದ್ರೂ ಮಾಡಿಸ್ಕೊಂಡು ಬಿಡ್ತಾರೆ ಆಯ್ತಾ ಅದು ಬೆಂಗಳೂರಿಂದು ಗಲಾಟೆಗಳೆಲ್ಲ ಈಗಂತೂ ನೋಡ್ತಾ ಇದ್ದೀರಾ ಅದು ಯಾರು ಮಂಜುನಾಥ್ ಅನ್ನು IAS ಆಫೀಸರು ಸಸ್ಪೆಂಡ್ ಆಗಿದ್ದು ಹೈಕೋರ್ಟ್ ನಲ್ಲಿ ಗಲಾಟೆ ಸುಪ್ರೀಂ ಕೋರ್ಟ್ ನಲ್ಲಿ ಈಗ ಪೆಂಡಿಂಗ್ ಎಲ್ಲ ನೋಡ್ತಾ ಇದ್ದೇವೆ ಬೆಂಗಳೂರು ಅನ್ನೋದು ನೋಟೆಡ್ ಫಾರ್ ಇಟ್ ಅಂತ ನಾನಲ್ಲಿ ಕೇಸಿಗೆ ಹೋದಾಗ ಒಬ್ರು ಜಡ್ಜೇ ಹೇಳ್ತಾ ಇದ್ದೆ ನಾನು ಯುವರ್ ಆನರ್ ಅನ್ಕೊಂಡು ಶುರು ಮಾಡ್ತಿದ್ದಂಗೆ ಮಿಸ್ಟರ್ MRS ಡು ಯು ನೋ ಮೋಸ್ಟ್ ಆಫ್ ದಿಸ್ ಸಿಟಿ ಸಿ ಐ ಆಮ್ ನಾಟ್ ಬಿಲಾಂಗಿಂಗ್ ಟು ದಿಸ್ ಸಿಟಿ ಐ ಹ್ಯಾವ್ ಕಮ್ ಫ್ರಮ್ ಸಮ್ ನಾರ್ತ್ ಕರ್ನಾಟಕ ಪೋರ್ಷನ್ ಸಿ ಐ ಸಿ ಹಿಯರ್ ಸಮ್ ಯು ನೋ 70-80% ಆಫ್ ಸಚ್ ಕೇಸಸ್ ಸಿ ಎವ್ರಿಬಡಿ ಇಸ್ ದೇರ್ ಲೈಕ್ ದಟ್ ಅಂತ ಹೇಳ್ತಾ ಇದ್ರು ಅವರಿಗೆ ಬೇಜಾರಾಗ್ಬಿಡ್ತಿತ್ತು ಹಾಗಾಗಿ ಈ ಮಾಫಿಯಾ ಅಂತಲೂ ಕೂಡ ಕರಿಬಹುದು ಇದನ್ನು ಆಯ್ತು ಬಿಡಿ ಅದು ಯಾವ ಕಾರಣಕ್ಕೆ ಬಂದಿದೆಯೋ ರೆಕಾರ್ಡ್ ಅನ್ನೆಲ್ಲ ಅವರು ಕಳಿಸ್ಕೊಟ್ರೆ ಸ್ವಲ್ಪ ಅಥಾರಿಟೇಟಿವ್ ಆಗಿ ಮಾತಾಡ್ಬೋದು ಕಾಣುತ್ತೆ ಆದ್ರೆ ಈ ಸಮಸ್ಯೆ ಇದೆ
ಯಾರೋ ಒಬ್ಬ ಇವರು ಅರ್ಜಿ ಮಾಡದೇ ಇದ್ದರೆ ಇನ್ನೂ ತಮಾಷೆ ಗೊತ್ತಾ ನಂದಿನಿ ಈಗ ನಂದಿನಿ ಜಮೀನು ಅಂತ ಇಟ್ಕೊಳ್ಳಿ ನಂದಿನಿ ಅಂತ ಬೇರೆ ಯಾರನ್ನು ಕರ್ಕೊಂಡು ಹೋಗಿ ಅಲ್ಲಿ ರಿಜಿಸ್ಟರ್ ಮಾಡ್ಸ್ಕೊಂಡು ಬಂದಿದ್ದು ಉಂಟು ಶಿವಮೊಗ್ಗದಲ್ಲೇನೆ ಒಬ್ಬ ಲ್ಯಾಂಡ್ ಮಾಫಿಯಾದವನು ಅವನು ನನ್ನ ಹಳೆ ವಿದ್ಯಾರ್ಥಿಯಾಗಿದ್ದವನು ಅವನು ಬಂದವನು ತಮಾಷೆ ಮಾಡ್ತಿದ್ದ ಸರ್ ನೀವು ಆಗಿದ್ದಕ್ಕೆ ನಿಮ್ಮ ಎದುರುಗಡೆಗೆ ಬಂದಿದ್ದೀನಿ ನಮ್ಮ ಹಳೆ ಮೇಷ್ಟ್ರು ನಮ್ಮ ಹಳೆ ಲೆಕ್ಚರರ್ ಅನ್ನು ಗೌರವಕ್ಕೆ ನೀವು ಅಲ್ಲದೆ ಬೇರೆ ಯಾರೇ ಆಗಿದ್ರುವೆ ಈ ಪಾರ್ವತಮ್ಮ ಅಂತ ಹೇಳಿ ಬೇರೆ ಯಾರೋ ಪಾರ್ವತಮ್ಮನ್ನ ಕರ್ಕೊಂಡು ಹೋಗಿ ಅಲ್ಲಿ ಹೋಗಿ ಸೈನ್ ಮಾಡಿಸಿ ಇದನ್ನ ರಿಜಿಸ್ಟರ್ ಮಾಡಿಸ್ಬಿಡ್ತಿದ್ದೆ ಆದರೆ ನೀವು ಇದೀರಿ ಸರ್ ಅದಕ್ಕೆ ಗೌರವ ಕೊಟ್ಟು ಬಂದಿದ್ದೀನಿ ಸರ್ ಅಂತಲೂ ಕೂಡ ಬಹಳ ಫ್ರ್ಯಾಂಕ್ ಆಗಿ ಹೇಳಿದ್ದು ಉಂಟು ಗೊತ್ತಾಯ್ತಾ ಹಿಂದೆ ಎಲ್ಲ ಈಗ ಆಧಾರ್ ಕಾರ್ಡ್ ಅದು ಇದು ಎಲ್ಲ ಮತ್ತೆ ಬಯೋಮೆಟ್ರಿಕ್ ಎಲ್ಲದನ್ನ ಈಗೇನೋ ಲಿಂಕ್ ಮಾಡಿ ಏನೇನೋ ಮಾಡಕ್ಕೆ ಹೊರಟಿದ್ದಾರೆ ಸರಿ ಬಿಡಿ ಅದು 1973 ಕತೆ ಹೇಳ್ತಾ ಇದ್ದಾರೆ ಆವಾಗ ಕಂಪ್ಯೂಟರ್ ಗಿಂಪ್ಯೂಟರ್ ಎಲ್ಲ ಏನು ಸರಿ ಬಿಡಿ ಆವಾಗ ಇವರ ಅಜ್ಜಿ ಮಾರಿಲ್ಲ ಮಾರಿಲ್ಲ ಆದ್ರೆ ಬೇರೆ ಯಾರೋ ವ್ಯಕ್ತಿ ತನ್ನ ಹೆಸರಿಗೆ ಖಾತೆ ಮಾಡಿಸ್ಕೊಂಡಿದ್ದಾನೆ ಖಾತೆ ಮಾಡಿಸ್ಕೊಂಡು ಸೀದಾ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಹೋಗಿದ್ದಾನೆ ಅದನ್ನ ಇನ್ಯಾರಿಗೋ ಮಾರಿದ್ದಾನೆ ಲ್ಯಾಂಡ್ ಅಲಿನೇಷನ್ ಕೂಡ ಆಗಿದೆ ಭೂ ಪರಿವರ್ತನೆಯು ಸಹ ಮಾಡಿದ್ದಾನೆ ಪ್ರಶ್ನೆ ಕಂಟಿನ್ಯೂ ಆಗಿದೆ ಸರ್ ಈ ಜಮೀನು ಮೂಲ ಮಂಜೂರುದಾರರಿಂದ ಕ್ರಯವಾಗಿರೋದಿಲ್ಲ ಆಯ್ತು ಅಲ್ಲಿಗೆ ಅದು ವ್ಯಾಲಿಡ್ ಅಲ್ಲ ಓಕೆ ಕಾನೂನಿನಲ್ಲಿ ವ್ಯಾಲಿಡ್ ಅಲ್ಲ ನಕಲಿ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಈಗಿನ ಬಿಜೆಪಿ ಸರ್ಕಾರದಲ್ಲಿ ಮೂರು ಬಾರಿ ಸಚಿವರಾಗಿದ್ದವರು ನಮ್ಮ ಜಮೀನನ್ನು ಕಬಳಿಸಿರುತ್ತಾರೆ ಇವರ ವಿರುದ್ಧ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿದರೆ ಬಡ ಕುಟುಂಬದವರಾದ ನಮಗೆ ನ್ಯಾಯ ಸಿಗುವ ಸಾಧ್ಯತೆ ಇದೆಯೇ ನಮಗೆ ಧೈರ್ಯ ಸಾಲ್ತಾ ಇಲ್ಲ ಆದ್ರಿಂದ ಮಾನ್ಯರಾದ ತಾವು ಸೂಕ್ತ ಮಾರ್ಗದರ್ಶನ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅವ್ರ ಹೆಸರಿದೆ ಫೋನ್ ನಂಬರ್ ಇದೆ ಹೇಳ್ಬೋದಾ ಸರ್ ಬೇಡ ಬೇಡ ಬಿಡಿ ಆಯ್ತಾ ಅವರು ಅವರಾಗಿ ಇಚ್ಛೆ ಪಟ್ಟರೆ ಇಲ್ಲ ನಾನು ಮಾತಾಡ್ತೀನಿ ಅಂತೇನಾದ್ರೂ ಈ ಎಪಿಸೋಡ್ ನೋಡಿ ನಿಮಗೆ ಮತ್ತೆ ಹೇಳಿದ್ರೆ ಅವ್ರ ಹತ್ರ ಬೇಕಾದ್ರೆ ಮಾತಾಡೋಣ ಆದರೆ ನ್ಯಾಯಾಂಗದ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಳ್ಳುವಂತಹದ್ದು ನಂಗೇನು ಕಾಣೆ ಯಾಕೆಂದ್ರೆ ನ್ಯಾಯಾಲಯಗಳು ಇನ್ನೂ ಕೂಡ ಅಷ್ಟೊಂದು ಕೆಟ್ಟ ಹೋಗಿಲ್ಲ ನ್ಯಾಯಾಲಯಗಳ ಬಗ್ಗೆ ಅಲ್ಲಿರೋ ಡಿಲೇ ಬಗ್ಗೆ ಅಲ್ಲಿರೋ ಅನೇಕ ಸಮಸ್ಯೆಗಳ ಬಗ್ಗೆ ನಾನು ಅವತ್ತು ಹಿಂದಿನ ಎಪಿಸೋಡ್ಗಳಲ್ಲಿ ಹೇಳಿದ ಹಾಗೆ ಯಾರು ಚೀಫ್ ಜಸ್ಟಿಸ್ ಆಗಿದ್ದಂಥ ಜಸ್ಟಿಸ್ ಎನ್ ವಿ ರಮಣ ಅವರು ಹೇಳಿದ್ದು ಇತ್ತೀಚೆಗೆ ಬರೀ ಅವರೇ ಅಲ್ಲ ಬಹಳ ಜನ ಆಯ್ತಾ ಬಹಳ ಜನ ಆ ಬಗ್ಗೆ ಮಾತಾಡಿದ್ದಾರೆ ಸುಪ್ರೀಂ ಕೋರ್ಟಿನ ದೊಡ್ಡ ದೊಡ್ಡ ನ್ಯಾಯವಾದಿಗಳು ಕೂಡ ಹೇಳಿದ್ದಾರೆ ಅದು ರಾಮ್ ಜೇಠ್ ಮಲಾನಿ ಇರ್ಬೋದು ಅಥವಾ ಇವರಿರ್ಬೋದು ನಾನು ಪಾಲ್ಕಿವಾಲಾ ಅವರದ್ದು ಬುಕ್ ಓದ್ತಾ ಇದ್ದೆ ವಿ ದ ನೇಷನ್ ಅಂತ ಅದರಲ್ಲಿ ಅವರು ಬರ್ಕೊಳ್ತಾರೆ ಹಾಗೆ ಸೋಲಿ ಸೊರಾಬ್ಜಿ ಅವರು ಯಾವುದೋ ಸಂದರ್ಭದಲ್ಲಿ ಮಾತಾಡ್ತಾ ಇದ್ದಿದ್ದು ಫ್ಯಾಲಿಯಸ್ ನಾರಿಮನ್ನು ನಾನೊಂದು ಕಾನ್ಫರೆನ್ಸ್ನಲ್ಲಿ ಬೆಂಗಳೂರಿನಲ್ಲಿ ನಾವೆಲ್ಲ ಹೋದಾಗ ಅವರು ಸೋಲಿ ಡೋಂಟ್ ಟೆಲ್ ಮಿ ಅಬೌಟ್ ಅವರ್ ಸುಪ್ರೀಂ ಕೋರ್ಟ್ ಯು ನೋ ವೆನ್ ದ ಸೆಂಟರ್ ವಾಸ್ ವೀಕ್ ವಿ ವರ್ ಸ್ಟ್ರಾಂಗ್ ವೆನ್ ದ ಸೆಂಟರ್ ವಾಸ್ ಸ್ಟ್ರಾಂಗ್ ವಿ ವರ್ ವೀಕ್ ಅಂದ್ಕೊಂಡು ಕೂಡ ಅವರು ಅಬ್ಬರಿಸಿದ್ದು ಕೇಳ್ತಾ ಇದ್ದೆ ಆ ಕಾಲದಲ್ಲಿ ಆಯ್ತಾ ಹಾಗಾಗಿ ಆದರೂ ನ್ಯಾಯಾಂಗದಲ್ಲಿ ನ್ಯಾಯ ಸಿಕ್ಕುತ್ತೆ ಅನ್ನೋ ಭರವಸೆಯನ್ನು ಖಂಡಿತ ಇಟ್ಕೊಳ್ಬೋದು ನಮ್ಮ ನ್ಯಾಯಾಧೀಶರು ನಿಜಕ್ಕೂ ಅಷ್ಟು ಸಮರ್ಥರಿದ್ದಾರೆ ಆತ್ಮಸಾಕ್ಷಿಯಲ್ಲಿ ಕೆಲಸ ಮಾಡುವಂಥವರಿದ್ದಾರೆ ನ್ಯಾಯ ಏನು ಅಂತ ನೋಡುವಂಥವರಿದ್ದಾರೆ ಎಷ್ಟೋ ಜನ ಮಂತ್ರಿಗಳು ಜೈಲಿಗೆ ಹೋಗೋದನ್ನು ನಾವು ನೋಡ್ತಾ ಇಲ್ವಾ ಎಷ್ಟು ಜನಕ್ಕೆಲ್ಲ ಅದು ಆದ್ದರಿಂದ ಅವನ ಮಂತ್ರಿಯೋ ಹಣವಂತನೋ ಇನ್ನೇನೋ ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ ಆದರೆ ಕಾನೂನಿನ ದೃಷ್ಟಿನಲ್ಲಿ ಇವರು ಹೇಳಿದ್ದೆಲ್ಲ ಹೌದಾದರೆ ಆ ಮಾರಾಟ ಏನಿದೆ ಅದು ಲೀಗಲಿ ಇನ್ವ್ಯಾಲಿಡ್ ಓಕೆ ಆಯ್ತಾ ಅದರಲ್ಲಿ ಸ್ಪೆಷಲ್ ಡಿ ಸಿ ಫಾರ್ ಇನಾಮ್ಸ್ ಎಬಾಲಿಷನ್ ಸೆಕ್ಷನ್ 10 ಅಡಿ ಏನು ಕೊಟ್ಟಿದ್ದಾನೆ ನಾನು ಓದಿದ ಒಂದು ಕೇಸ್ ಲಾ ಬಗ್ಗೆ ನೆನಪಿಸ್ಕೊಳ್ಳೋದಾದ್ರೆ ಅದು ಈವನ್ ಸಿವಿಲ್ ಕೋರ್ಟ್ ಕೂಡ ಆ ಗ್ರ್ಯಾಂಟ್ ಅನ್ನು ಒಪ್ಕೊಳ್ತದೆ ಅದನ್ನು ಅಲ್ಲ ಅಂತ ಹೇಳಕ್ಕೆ ಹೋಗಲ್ಲ ಅದು ಬೇರೆ ಬೇರೆ ಕಾರಣಗಳು ಎಕ್ಸ್ಟ್ರಾ ಜ್ಯೂರಿಸ್ಡಿಕ್ಷನಲ್ ಅಥವಾ ಬೇರೆ ಬೇರೆ ಕಾರಣಗಳಿಂದ ಅದು ನಲ್ ಅಂಡ್ ವಾಯ್ಡ್ ಅಂತ ಹೇಳಿ ಅದನ್ನ ಹೇಳ್ತದೆ ಆಯ್ತಾ ಆ ರೀತಿನಲ್ಲಿ ಏನಾದರೂ ಒಬ್ಬ ಸ್ಪೆಷಲ್ ಡಿ ಸಿ ಗ್ರ್ಯಾಂಟ್ ಮಾಡಿದ್ದಾದ್ರೆ ಅವನ ವ್ಯಾಪ್ತಿಗೆ ಮೀರಿ ಇತ್ಯಾದಿಗಳು ಆಗ ಸಿವಿಲ್ ಕೋರ್ಟ್ನಲ್ಲಿ ಡಿಕ್ಲರೇಷನ್ ಕೇಳಿ ಅದು ನಲ್ ಅಂಡ್ ವಾಯ್ಡ್ ಅಂತ ಹೇಳಿ ಹೋಗಿದ್ದು ಉಂಟು ಅದಕ್ಕೆ ಇಂಟರ್ಪ್ರಿಟೇಷನ್ ಆಫ್ ಸ್ಟ್ಯಾಚ್ಯೂಟ್ಸ್ ಅಂತಲೇ ಒಂದು ಕಾಮೆಂಟ್ರಿ ಇದೆ ಅದರಲ್ಲಿ ಜಿ ಪಿ ಸಿಂಗ್ ಅನ್ನೋರು ಅವರದ್ದು
ಎಲ್ಲ ಪುಸ್ತಕ ಇದೆ ಬಿಂದ್ರ ಅವರದ್ದೆಲ್ಲ ಅದರಲ್ಲಿ ಹೇಳ್ತಾ ಹೋಗ್ತಾರೆ ಆಯ್ತಾ ತನ್ನ ವ್ಯಾಪ್ತಿ ಮೀರಿ ಯಾವುದಾದರೂ ಟ್ರಿಬ್ಯೂನಲ್ ಒಂದು ಆರ್ಡರ್ ಅನ್ನು ಮಾಡಿದೆಯಾದರೆ ಅದನ್ನ ಆರ್ಡರ್ ಇನ್ ನಲ್ಲಿಟಿ ಅಂತ ಕರೀತೇವೆ ಅಂತ ಸಂದರ್ಭಗಳನ್ನು ಬಿಟ್ರೆ ಇದು ಸಾಧಾರಣವಾಗಿ ಸೆಕ್ಷನ್ 10 ಅಡಿನಲ್ಲಿ ಸ್ಪೆಷಲ್ ಡಿಸಿ ಫಾರ್ ಇನಾಮ್ಸ್ ಅಬಾಲಿಷನ್ ಕೊಟ್ಟಿರೋದನ್ನ ಸಿವಿಲ್ ಕೋರ್ಟ್ ಕೂಡ ಒಪ್ಪಿಕೊಳ್ಳುತ್ತದೆ ಹಾಗಾಗಿ ಒಪ್ಪಿಕೊಳ್ಳಬೇಕಾಗುತ್ತದೆ ಆಯ್ತಾ ಅದಕ್ಕೆ ಜಸ್ಟಿಸ್ ಹರಿನಾಥ್ ತಿಲ್ಹರಿ ಅಂತ ನಮ್ಮ ಹೈಕೋರ್ಟ್ ನಲ್ಲಿ ಇದ್ದಂತ ಜಸ್ಟಿಸ್ ಒಬ್ಬರು ಕೊಟ್ಟಂತ ತೀರ್ಪು ಕೂಡ ಉಂಟು ನಮ್ಮದು ರಿಪೋರ್ಟ್ ಆಗಿದೆ ಹಾಗಾಗಿ ಆ ಗ್ರ್ಯಾಂಟ್ ಏನಿದೆ ಅದು ವ್ಯಾಲಿಡ್ ಅವರುಗಳು ಯಾರು ಮಾರಿಲ್ಲವಾದರೆ ಅವರ ಅಜ್ಜಿ ಹೆಸರು ಇತ್ತು ಅಂತಂದ್ರೆ ಅವರ ಅಜ್ಜಿ ಒಬ್ಬರಿಗೆ ಹಕ್ಕು ಇಲ್ಲ ಅದರಲ್ಲಿ ನೆನಪಿಟ್ಕೊಳ್ಳಿ ಆ ಅಜ್ಜಿ ಹೆಸರು ಬರಿ ಖಾತೆಗೋಸ್ಕರ ಎಂಟ್ರಿ ಮಾಡಿರ್ತಾರೆ ಇವರು ಯಾರಿದ್ದಾರೆ ಇವರುಗಳಿಗೆಲ್ಲ ಅದರಲ್ಲಿ ಅದು ಪಿತ್ರಾರ್ಜಿತವಾದ ಆಸ್ತಿ ಆಗಿಬಿಡುತ್ತೆ ಆದ್ರಿಂದ ಇವರುಗಳ ಸಹಿ ಇಲ್ಲದೆ ಮಾರಾಟ ಮಾಡಿದ್ದು ಕೂಡ ದಂಡವೇ ಒಂದು ವೇಳೆ ಅವರ ಅಜ್ಜಿ ಮಾರಿದ್ದು ಹೌದಾದರೂ ಅದು ದಂಡವೇ ಗೊತ್ತಾಗುತ್ತಾ ನಂದಿನಿ ಹಾಗಾಗಿ ಇವರುಗಳು ಮಾರಿಲ್ಲ ಆದ್ರಿಂದ ಇವರುಗಳಿಗೆ ಹಕ್ಕಿದೆ ತಲೆ ಕೆಡಿಸ್ಕೊಳ್ಳೋದು ಬೇಡ ಬರೀ ಬಿಜೆಪಿ ಸರ್ಕಾರ ಅದರಲ್ಲಿ ಮೂರು ಸಲ ಮಂತ್ರಿ ಆಗಿದ್ರು ಅದೇನೋ ಹೇಳಿದಾರಲ್ವಾ ಇನ್ನೊಂದಲ್ಲೇನೋ ಬಂದಿದೆ ಅಲ್ವಾ ನೋಡಿ ಮತ್ತು ಮುಂದುವರೆಸ್ದಂಗೆ ಕಾಣ ಹೌದು ಈಗಿನ ಬಿಜೆಪಿ ಸರ್ಕಾರದಲ್ಲಿ ಮೂರು ಬಾರಿ ಸಚಿವರಾಗಿದ್ದವರು ನಮ್ಮ ಜಮೀನನ್ನ ಕಬಳಿಸಿರ್ತಾರೆ ಇವರ ವಿರುದ್ಧ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿದರೆ ಬಡ ಕುಟುಂಬದವರಾದ್ರೆ ನಾವು ಹೇಗೆ ನ್ಯಾಯ ಪಾಪ ಅವರ ಇದು ಭಯ ಭಯವೇ ಅದು ನಾನು ಒಪ್ಪಿಕೊಳ್ತೇನೆ ಎಷ್ಟೋ ಸಲ ಅವರುಗಳದ್ದು ಇನ್ಫ್ಲೂಯೆನ್ಸ್ ಕೂಡ ಬಂದ್ಬಿಡ್ತದೆ ಹೆದರಿಸೋದು ಉಂಟು ದುಡ್ಡು ಚಲ್ತಾರೆ ದೊಡ್ಡ ದೊಡ್ಡ ಲಾಯರ್ಗಳನ್ನು ಕರ್ಕೊಂಡು ಬರ್ತಾರೆ ಹಾಗೆಲ್ಲ ಲಕ್ಷಾಂತರ ರೂಪಾಯಿ ಸುರಿತಾರೆ ಮತ್ತು ಅದು ಬೆಲೆ ಬಾಳೋ ಜಮೀನು ಬೆಂಗಳೂರು ಕಡೆಗಳಲ್ಲಂತೂ ಒಂದೊಂದು ಸ್ಕ್ವೇರ್ ಫುಟ್ಟಿಗೆ ತುಂಬಾ ಬೆಲೆ ಇದೆ ಅದರಿಂದ ಅಲ್ಲಿ ಮಾಫಿಯಾಗಳು ಸಿಕ್ಕಾಪಟ್ಟೆ ಆದ್ರಿಂದ ಅವರ ಭಯ ಸಹಜವಾದ್ದೆ ಆಯ್ತಾ ಆದರೆ ಅದನ್ನ ಜಮೀನ್ ಬೇಕು ಅಂತಿದ್ರೆ ಈಗ ನನ್ನ ಹತ್ರಕ್ಕೆ ಒಬ್ರು ಬಂದಿದ್ರು ಯಾರೋ ಒಬ್ರು ರಾಜಕಾರಣಿ ಒಂದೇ ಜಮೀನ್ ಫಸ್ಟ್ ಒಂದು ಸೈಟ್ ಅನ್ನ ನಂದಿನಿಗೆ ಮಾರಿದ್ರು ಅದಕ್ಕಿಂತ ಮುಂಚೆನೆ ಬೇರೆ ಯಾರಿಗೋ ಮಾರಿದ್ರು ಅದೇ ಸೈಟ್ ಆಗ ಈ ತಗೊಂಡಿರೋ ವ್ಯಕ್ತಿ ಇದಾನಲ್ಲ ಅವನು ನಾನದನ್ನ ನೋಡಿ ನೋಡಪ್ಪ ಮೊದ್ಲೇನೆ ಬೇರೆ ಯಾರಿಗೋ ಮಾರಿದಾನೆ ಅದೇ ಸೈಟು ನೀನ್ ನಂತರ ತಗೊಂಡಿದಿ ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆಕ್ಟ್ ಅಲ್ಲಿ ನೋಡು ಈ ಸೆಕ್ಷನ್ ಪ್ರಕಾರ ಇದು ಮೊದಲು ಯಾರಿಗೆ ಬಂದಿದೆಯೋ ಅವನಿಗೆ ಹಕ್ಕು ಬರುತ್ತದೆ ನಂತರ ತಗೊಂಡಿರೋ ನಿನಗ್ ಬರಲ್ಲ ನೀನೊಂದು ಕೆಲಸ ಮಾಡು ಯಾರು ನಿಂಗೆ ಮಾರಿದಾನೆ ಅವನ ಮೇಲೆ ಬೇಕಾದ್ರೆ ಕೇಸ್ ಹಾಕು ಅಂದ್ರೆ ಅವ ಕೂಲ್ ಆಗಿ ಯಾರು ಸರ್ ಅವರ ಸರ್ ಬೇಡ ಸರ್ ಅಂತ ಹೇಳ್ಕೊಂಡು ಪಾಪ ಬಡಪಾಯಿ ಹೊರಟೋಗ್ಬಿಟ್ಟ ಆ ರೀತಿನಲ್ಲಿ ಹೆದರುತ್ತಾರೆ ಜನ ಕಾನೂನಲ್ಲಿ ಹೋರಾಡ್ಲಿಕ್ಕೆ ಖಂಡಿತ ನಂದಿನಿ ಏನಾಗುತ್ತೆ ನಾನು ತಮಾಷೆ ಮಾಡೋದುಂಟು ಎಷ್ಟೋ ಸಲ ನಾನು ಸ್ಟೂಡೆಂಟ್ಸಿಗೂ ಹೇಳ್ತಾ ಇರ್ತಿದ್ದೆ ಕಾಲೇಜ್ನಲ್ಲಿ ನೀವು ಲೆಕ್ಚರರ್ ಆಗಿರೋ ನನ್ನ ಹತ್ರ ತರಲೆ ಮಾಡಕ್ ಬರ್ತಿರಲ್ಲ ಎಲ್ಲಿ ನೋಡೋಣ ನೀವು ಈ ಕಾಫಿ ಕುಡಿತಾ ಕೂತಿರ್ತೀರಿ ಯಾವನೋ ಗೂಂಡ ಬರ್ತಾನೆ ಏ ಹೇಳ ಮೇಲೆ ಅಂತಾನೆ ನೀವು ಮರ್ಯಾದೆ ಅವನು ಕೊಡದೆ ಏಳ ಮೇಲೆ ಅಂದ್ರೂ ಕೂಡ ಎದ್ದು ಹೊರಗೆ ಹೋಗ್ತೀರಿ ಯಾಕೆ ಅವನು ಹೊಡಿತಾನೆ ಅಂತ ಭಯ ಅದೇ ಲೆಕ್ಚರರ್ ಹತ್ರ ಯಾಕೆ ತರಲೆ ಮಾಡ್ತೀರಿ ಹೇಳಿ ಯಾಕೆ ಅಂದ್ರೆ ಅವನು ಗೂಂಡ ಅಲ್ಲ ನೋಡಿ ಅಂತಿರ್ತಿದ್ದೆ ಹಾಗೆ ಈಗ ಬಸ್ನಲ್ಲಿ ಹೋಗ್ತಿರ್ತೀವಿ ಎಷ್ಟೋ ಸಲ ಅಥವಾ ರೈಲ್ನಲ್ಲಿ ನಾನೇ ಕಣ್ಣಾರೆ ಕಾಣ್ತಿದ್ದೆ ರಿಸರ್ವೇಷನ್ ಆಗಿದೆ ಯಾವನೋ ಒಬ್ಬ ದೊಡ್ಡ ರಾಜಕಾರಣಿ ಬಂದ ಗುಂಡಾಗಳನ್ನು ಕಟ್ಕೊಂಡು ಬಂದಿದ್ದ ಎಳೆಯ ಅಂದ ಏನು ಮಾಡಕ್ಕಾಗಲಿಲ್ಲ ಅವ ಪಾಪ ಎದ್ದು ಈಚೆಗೆ ಬಂದು ಕೂತಿದ್ದ ಅಷ್ಟೊತ್ತಿಗೆ ಪುಣ್ಯವಶಾತು ಆ ರಾಜಕಾರಣಿ ನನ್ನ ಕ್ಲೈಂಟ್ ಆಗಿದ್ದ ಯಾವುದೋ ಸಂದರ್ಭದಲ್ಲಿ ಓ ನಮಸ್ಕಾರ ಸರ್ ಅಂದ ಇದು ನೀವು ರಿಸರ್ವ್ ಮಾಡಿಸಿದ್ದ ಕೇಳಿದೆ ಅದು ಏನೋ ನಂಗೊಂಚೂರು ಗೌರವ ಕೊಟ್ಟು ಎದ್ದ ಆಚೆಗೆ ಹೋದ ಅವರನ್ನು ಬತ್ ಕೂರಿಸ್ದ ಆದ್ರೆ ಇವನ್ನೆಲ್ಲ ನೋಡಿದ್ರೆ ಇವೆಲ್ಲ ನಂದಿನಿ ಸಹಜವೇ ಅಧಿಕಾರ ಇದ್ದಾಗ ಅದೇ ಹಾಗಾಗೇನೆ ನಮ್ಮ ಅಧಿಕಾರಿಗಳು ಅಷ್ಟೇ ಅಧಿಕಾರದ ಕುರ್ಚಿಲಿ ಕೂತಿರೋ ತನಕ ಸೊಕ್ಕಲ್ಲೇ ಇರ್ತಾರೆ ಅವರನ್ನ ಮಾತಾಡಿಸೋದು ಕಷ್ಟ ಬಸವಣ್ಣ ಹೇಳಿದ ಹಾಗೆ ಆಗ ಗರ ಹೊಡೆದವರ ನುಡಿಸಬಹುದು ಸಿರಿಗರ ಹೊಡೆದವರ ನುಡಿಸಲಾಗದು ಅಂತ ಏನೋ ಬರ್ಕೊಳ್ತಾರೆ ಅದು ಸಿರಿಗರ ಅನ್ನೋಲ್ಲಿ ಬರೀ ಹಣ ಮಾತ್ರ ಅಲ್ಲ ಅಧಿಕಾರದ ಗರ ನಾನಾ ಗರಗಳು ಆಯ್ತಾ ಆ ಶುಕ್ರ ನೀತಿಯಲ್ಲಿ ಹೇಳ್ತಾನೆ ಎಷ್ಟು ಗರಗಳು ಅಂತ ಹೇಳಿ ಅದರಲ್ಲಿ ರೂಪದ ಗರ ಯೌವನದ ಗರ ಮನೆತನದ ಗರ ಏಯ್ ನಾನು ಯಾರು ಗೊತ್ತಾ ಇಂತಹ ಮಂತಂದವನು ಅನ್ನೋ ಆ ಅಹಂಕಾರ ಈ ಎಲ್ಲ ಅದರಲ್ಲಿ ಅಧಿಕಾರದ ಗರ ಆಯ್ತು ಅಧಿಕಾರಿಗಳನ್ನ ಮಾತಾಡಿಸೋದುಂಟ ಎಷ್ಟೋ ಸಲ ಏ ನಾನು ಬರ್ಕೊಳ್ತೇನೆ ಹೋಗಯ್ಯ ಮೇಲಕ್ಕೆ ಹೋಗಯ್ಯ ಅಂತ ಮೇಲಕ್ಕೆ ಹೋದ್ರೆ ಇನ್ನೆಂತದು ಆ ಮೆರಿಲಿನ್ ಮಂದ್ರೋ ಹೇಳ್ದಂಗೆ
ಇವನು ನನಗೆ ಹಿಂಗಂದ ಫಾದರ್ ಅಂತ ಹೋದ್ರೆ ಹೌದಾ ಆ ಬ್ರದರ್ ಇ ನೋಡ್ಕೊಳ್ತೀನಿ ಅಂತ ಫಸ್ಟ್ ಅವಳನ್ನ ಕೇಳಿಸಿದ್ದೆ ಫಾದರ್ ಅಂತೆ ಅದನ್ನ ಅವಾಗ ಮೆರಿಲಿನ್ ಮಂದ್ರೋ ಬರ್ಕೊಳ್ತಾಳೆ ಹೀಗೆ ಎಲ್ಲಿಗೆ ಅಪೀಲ್ ಹೋಗೋದು ಇವನು 10 ರೂಪಾಯಿ ತಿನ್ನುವನಾದ್ರೆ ಅವನು 100 ರೂಪಾಯಿ ಕೇಳುವನು ಅನ್ನು ಭಯ ಜನಕ್ಕೆ ಇವೆಲ್ಲ ಇದೆ ಸಮಾಜ ಒಂದಷ್ಟು ನೋಡಬೇಕು ಇವನ್ನೆಲ್ಲ ಅವರಿಗೆ ಭಯ ಇರೋದು ಸಹಜವೇ ಆದರೆ ನ್ಯಾಯಾಂಗದಲ್ಲಿ ತೀರ ಭಯ ಪಡೋದು ಬೇಡ ನಮ್ಮ ನ್ಯಾಯಾಧೀಶರು ಸಮರ್ಥರಿದ್ದಾರೆ ನಮ್ಮ ಕೋರ್ಟುಗಳಲ್ಲಿ ಇನ್ನೂ ಹಲ್ಲಿದೆ ಆಯ್ತಾ ಅವುಗಳಲ್ಲಿ ಸಾಮರ್ಥ್ಯ ಇದೆ ಹಾಗಾಗಿಯೇ ಎಷ್ಟೋ ಕಡೆಗಳಲ್ಲಿ ನಮ್ಮ ಸುಪ್ರೀಂ ಕೋರ್ಟು ಹೈಕೋರ್ಟುಗಳು ನಮ್ಮ ಬೇರೆ ಬೇರೆ ಕೋರ್ಟುಗಳು ಯಾವ ಮುಲಾಜಿಲ್ಲದೆ ಯಾರ ಮುಖವೂ ನೋಡದೆ ಆಯ್ತಾ ಕಾನೂನು ಏನೋ ತನ್ನ ಎದುರುಗಡೆ ಏನು ಸಾಧನೆಯಾಗಿದೆ ಅದನ್ನು ನೋಡಿಕೊಂಡೇ ಆರ್ಡರ್ ಬರೆದಿದ್ದಾವೆ ಅದರಿಂದ ಧೈರ್ಯವಾಗಿ ಮುಂದುವರಿಯಕ್ಕೆ ಹೇಳಿ ಅವರಿಗೆ ಇನ್ನೇನಾದರೂ ಪ್ರಶ್ನೆ ಇದ್ರೆ ಅವರು ಮತ್ತೆ ಇಲ್ಲ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ ನೆಕ್ಸ್ಟ್ ನೋಡೋಣ ಅಂತೆ ಈಗಲೇ ಹೆದರ್ಕೊಂಡಿದ್ದಾರೆ ಅಲ್ವಾ ಹೆದರ್ಕೊಂಡಿದ್ದೀನಿ ನನಗೆ ಎಂತೇನೋ ಹೇಳ್ತಾ ಇದ್ದಾರೆ ಆದ್ರಿಂದ ಈಗ ಸೊ ಎಂ ಆರ್ ಎಸ್ ಸರ್ ಉತ್ತರ ಮಾಹಿತಿಯನ್ನ ನೀಡಿರೋ ಪ್ರಕಾರ ಹೆದರುವ ಯಾವ ಪ್ರಸಂಗವೂ ಇಲ್ಲ ನ್ಯಾಯಾಂಗದಲ್ಲಿ ನಿಮಗೆ ನ್ಯಾಯ ಸಿಕ್ಕೇ ಸಿಗತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸರ್ ವಿಕ್ರಮ್ ಸೈಬರ್ ಝೋನ್ ಈ ಒಂದು ಇಮೇಲ್ ಐ ಡಿಯಿಂದ ಹಾಗೆ ಬಂದಿರುವಂತಹ ಪ್ರಶ್ನೆಗೆ ಹಾಗೆ ಶಶಿಕಲಾ ಅವರ ಪ್ರಶ್ನೆಗೆ ಉತ್ತರಿಸಿದ್ದೀರಿ ಸರ್ ಧನ್ಯವಾದಗಳು ಸರ್ ಇದೇ ರೀತಿ ಕಾನೂನಿಗೆ ಸಂಬಂಧಪಟ್ಟಂತ ಯಾವುದೇ ಪ್ರಶ್ನೆಗಳಿದ್ರೆ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಹಾಕಿ ಹಾಗೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ವಾಟ್ಸ್ಆಪ್ ನಂಬರ್ಗೂ ಕೂಡ ನಿಮ್ಮ ಪ್ರಶ್ನೆಗಳನ್ನ ಕಳಿಸಬಹುದು ಹಾಗೆ ಪ್ರಶ್ನೆಯೊಂದಿಗೆ ನಿಮ್ಮ ವಾಟ್ಸ್ಆಪ್ ನಿಮ್ಮ ವಾಟ್ಸ್ಆಪ್ ನಂಬರ್ ಅಥವಾ ಫೋನ್ ನಂಬರ್ನ ಕಳಿಸಿದ್ರೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಾವು ನಿಮ್ಮನ್ನ ಸಂಪರ್ಕಕ್ಕೆ ಪಡೆದು ಹೆಚ್ಚಿನ ಮಾಹಿತಿಯನ್ನ ಪಡಿತೀವಿ ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನ ನೋಡ್ಲಿಕ್ಕೋಸ್ಕರ ಕಾನೂನಿನ ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪ್ಲೇಸ್ಟೋರ್ಗೆ ಹೋಗಿ ಕನ್ನಡ ಮೀಡಿಯಂ 24x7 ಆಪ್ನ ಡೌನ್ಲೋಡ್ ಮಾಡಿ ಕನ್ನಡ ಮೀಡಿಯಂನ ಎಲ್ಲಾ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ನೀವು ನೋಡ್ತಾ ಇದ್ದೀರಾ ಕನ್ನಡ ಮೀಡಿಯಂ 24x7